ಬಯಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ರಸು ತುಂಬಿದಂತೆ ಶೃಂಗಾರ ಭೂಷಿತನಾದ ಚಂದ್ರಮನಿಗೆ ಕೃತಜ್ಞತೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನೇ ದಕ್ಷ ದೈವ. ನೀ ನೋಡಿದೆಯಾ ಜಾಲಬ್ರಹ್ಮ ಈ ದಂಪತಿಗಳ ಪ್ರೀತಿ ವಿನಯಗಳನ್ನು? ದಕ್ಷರಾಜ, ಚಂದ್ರಮನು ನಿಮ್ಮ ಜಾಮಾತನಲ್ಲವೇ? ಅವರೇನು ಮಂದಮತಿ? ಚಂದ್ರಮ, ನೀನಾದೇ ದಕ್ಷಪತಿ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆಯ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡುವೆನು. ಹೌದು, ನನ್ನ ಮಾತನ್ನು ಮೀರಿ ಮಾತನಾಡಿದಳು ರೋಹಿಣ. ನನ್ನ ಮನೆ ರೋಹಿಣಿಯ ಮನೆ, ರೋಹಿಣಿಯ ಮನೆ ನನ್ನ ಮನೆ. ದಕ್ಷದೇವ, ನಿಮ್ಮಿಬ್ಬರ ಶುಭ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಸಂತಾನವನ್ನು ನೀಡಿ ನಮ್ಮ ಮನೆಗೆ ಬರಬೇಕು. ನಿಮ್ಮ ಸುತಿಯರ ಮಾತು ಕಬ್ಬಿನ ಮೇಲೆ ಜೇನುಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸುತಿಯರ ಮೇಲೆ ಇರುವ ಪ್ರೇಮವು ಅಪಾರವಾದುದು. ಅರಳಿರುವ ತಾವರೆ ಬಂಡನ್ನು ಸವೆಯಲು ಜೈಂಕಾರದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತ ನಮಗಿರುವುದೋ ಈ ನಿನ್ನ ಪ್ರೇಮ ರೋಹಿಣಿಯಲ್ಲಿ. ನೀ ನೋಡು ಜಾಲಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು. ಸೋತೆ ರೋಹಿಣಿ ಈ ಮಾನಿನಿ ಈ ಚಂದ್ರರ ಶಾಂತಾಯುತೆ. ಸೋತೆ ರೋಹಿಣಿ ಸೋತೆ ರೋಹಿಣಿ ಈ ಮಾನಿನಿ ಈ ಚಂದ್ರರ ಶಾಂತಾಯುತೆ. ಸೋತೆ ರೋಹಿಣಿ ಸುತೆ ಸರ್ವ ಶಾಂತ ಸುಖದ ವಿಲಾಸೆ. ಸುತೆ ಸರ್ವ ಶಾಂತ ಸುಖದ ವಿಲಾಸೆ. ಸುತೆ ಸರ್ವ ಶಾಂತ ಸುಖದ ವಿಲಾಸೆ. ಸುತೆ ಭಾಗ್ಯದ ಸೌಭಾಗ್ಯಲೋ. ಸೋತೆ ರೋಹಿಣಿ ಈ ಮಾನಿನಿ ಈ ಚಂದ್ರಲ ಶಾಂತಾಯುತೆ. ಸೋತೆ ರೋಹಿಣಿ ಯಾದಲೋರೆ ಭಾಗ್ಯದ ತುದಿಲೆ. ದಕ್ಷರಾಜ, ಯಾದಲೋರೆ ಭಾಗ್ಯದ ತುದಿಲೆ. ಜಯಾದಲ ಭಾಗ್ಯದ ತುದಿಲೆ. ಈ ಚಂದ್ರ ತೀಲೆ ಸೌಭಾಗ್ಯಲೋಲೆ. ಈ ಚಂದ್ರ ತೀಲೆ ಸೌಭಾಗ್ಯಲೋ. ಸೋತೆ ರೋಹಿಣಿ ಈ ಮಾನಿನಿ ಈ ಚಂದ್ರರ ಶಾಂತಾಯುತೆ. ಸೋತೆ ರೋಹಿಣಿ ಸೋತೆ ರೋಹಿಣಿ ಸೋತೆ ರೋಹಿಣಿ. ದಕ್ಷರಾಜ, ನಿನ್ನ ಕರಕಮಲ ಸೋಂಕಿನಿಂದ ಧನ್ಯನಾದನು ಈ ಚಂದ್ರಮನು. ಈ ನಿನ್ನ ದಕ್ಷ ಮಂದಿರವು ರೋಹಿಣಿಯಿಂದ ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶಾಲೀನವಾಗಿರುವುದು. ನಮ್ಮ ಮನೆಗೆ ದಯಮಾಡಿಸಿ ಆದಿತ್ಯವನ್ನು ಸ್ವೀಕರಿಸಬೇಕೆಂದು ಬೇಡುವೆನು. ಬರುವೆನು ಚಂದ್ರಮ, ಬರುವೆನು. ಬಹಳ ಸಂತೋಷದಿಂದ ಬರುವೆನು. ಚಂದ್ರಮ, ಚಂದ್ರಮ, ಎಲ್ಲಿಹರು? ಇನ್ನುಳಿದ ಓನರ ಪುತ್ರಿಯರು ಆತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಇಲ್ಲೇ ಹೋಗಿರುವರು. ಅದು ನಿನಗೆ ತಿಳಿದೆ ಚಂದ್ರಮ? ನನಗೆ ತಿಳಿಯದು. ಏನು? ನಿನ್ನ ಧರ್ಮ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ನನಗೆ ತಿಳಿಯದು.
ಉಂಟಾದ ನಮ್ಮ ಸಂಸಾರ ಚಕ್ರದ ಪರಿವನ್ನು ನೋಡಲು ಬಂದಿರುವರ ಅಪ್ಪಾಜಿ. ಓರಿ ಭವ ಓರಿ ಭವ ಓರಿ ಭವ ದೇವರಕ್ಷಿತರಿಗೆ ದೈತ್ಯಲ ಸೋದ್ಯಮದ ಕೌಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧದಲ್ಲಿ ಬಂಧಿಸಿರುವ ಈ ದುರದಿನ ದಕ್ಷ ಜವಾಬ್ದಾರಿಗೆ ಹರಿಭವ. ಯೋವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾವಿರಾರು ಸುಜಾತರನ್ನು ಪಡೆದು ದೇವತೆಗೆ ಕೊಟ್ಟು ಬೀಸಿ ವಿವಾಹ ಮಾಡಿ ಅಕ್ಷಯನಾಗಿರುವನು. ಅಂತಹ ದುರದಿನ ದಕ್ಷ ಜವಾಬ್ದಾರಿಗೆ ಪರಿಭವ ಪರಿಭವ ಪರಿಭವ. ನಾನು ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣವಾಗಿ ಹೋದೆ ಅಪ್ಪಾಜಿ. ನಿಲ್ಲು ನಿಲ್ಲು ರೋಹಿಣ, ನಿನ್ನನ್ನು ಕೆಳಲಿಲ್ಲ. ನಿನ್ನ ಭಾಗ್ಯದ ದೇವನಲ್ಲ, ನಿನ್ನ ಪತಿಯನ್ನು ಕೆಳೆದನು. ಚಂದ್ರಮ, ಇವರಾರು ನಿನ್ನ ಮುಂದೆ ನಿಯೋಜಿಸಿರುವ ಹೋಲಕಿಯರು. ಇವರು ನಿಮ್ಮ ಪುತ್ರಿ ರೇವತಿ ಪುಷ್ಪವತಿಯರು. ಏನು ನನ್ನ ಸುಜಾತರಾದ ಪುಷ್ಪವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಯಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ನೋಪಕದವರು ಚಂದ್ರಮ, ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿಯೇ ಮಯಾ ವಿಶ್ವಕರ್ಮರೆಂಬ ಬಡಗಿಯರ ಭಿನ್ನಾಣಾಸ್ತ್ರದಿಂದ ನಿರ್ಮಿಸಿದನ ನಿನ್ನ ಕಲ್ಯಾಣ ಮಂಟಪವನ್ನು. ಹಲ್ಲಾಯ್ತು. ಈ ಚಂದ್ರ ರೋಹಿಣಿಯಲ್ಲಿ ವಿವಾಹ ಈ ಪ್ರೇಮಕ್ಕಾಗಿ ಉಳಿದ ಸಹೋದರಿಯನ್ನು ನಿಮ್ಮ ಮಾತ್ರಕ್ಕೆ ಒರೆಸಿದನು. ಚಂದ್ರಮ ಚಂದ್ರಮ ಚಂದ್ರಮ, ನನ್ನ ಸುಜಾತಿಯರಿಗೆ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ಇದನ್ನು ಇರಬಾರದು. ಮೀರಿದರೆ ದರ್ಶಕ ಸತ್ಯರಿಗೆ ವಂಚನೆ ಮಾಡಿದ ದ್ರೋಹಿ ಕುಲ ವಿಘಾತ, ಈ ದಕ್ಷ ಜಾತಿಯರಿಗೆ ಸಂಸ್ಥಾಪನ ಮೀರಿದ ಭೇದಕ, ನೀನು ಮಾಡಿರುವ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರಬಂಧನ ಪ್ರಾಯಶ್ಚಿತ್ತ. ಕೊಲ್ಲುವೆನು ಸತಿ ವಂಚಕ, ನಾವು ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾವು ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂರ್ಖ ನಿನ್ನ ಬಿಡಬಾರನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂರ್ಖ ನಿನ್ನ ಬಿಡಲಾರನು. ಕೊಲ್ಲುವೆನು ಸತಿ ವಂಚಕ, ನಾವು ನಿನ್ನ ಕೊಲ್ಲುವೆನು ಸತಿ ವಂಚಕ. ಸಿಡಿಲ ಬಡಿಯಲಿ ಹೋರ ಹುರುಳಲಿ ನಿನ್ನ ಬಿಡಲಾರನು. ಸಿಡಿಲ ಬಡಿಯಲಿ ಹೋರ ಹುರುಳಲಿ ನಿನ್ನ ಬಿಡಲಾರನು. ಮುಕ್ಕಣ್ಣ ಮುರಹರಿಯ ಹೆದರಾಗಿ ನಿಂತರು ಲಕ್ಷ್ಮಿಕನು ಈ ದಕ್ಷನು. ಮುಕ್ಕಣ್ಣ ಮುರಹರಿಯ ಹೆದರಾಗಿ ನಿಂತರು ಲಕ್ಷ್ಮಿಕನು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾವು ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂರ್ಖ ನಿನ್ನ ಬಿಡಲಾರನು. ರೋಹಿಣ, ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂರ್ಖ ನಿನ್ನ ಬಿಡಲಾರನು. ಕೊಲ್ಲುವೆನು ಸತಿ ವಂಚಕ, ನಾವು ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾವು ನಿನ್ನ ಕೊಲ್ಲುವೆನು ಸತಿ ವಂಚಕ. ರೋಹಿಣ, ತಿರುಳಾಗು, ಸ್ತಬ್ಧಳಾಗು. ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸಿ ಬಿಡು. ಕ್ಷಮಿಸು ಕೊಡ್ತಾರೆ. ಸಹೋದರ ಪ್ರೇಮ ಹೀಗಾದ್ರಿ ನೀನಿಲ್ಲು. ಪತಿಯೊಳಗೆ ಶಿರವಾಗು. ಅಪ್ಪಾಜಿ, ಪತಿಯು ಪ್ರೇಮಿಯಾಗಿರಲಿ ವೈರಿಯಾಗಿರಲಿ ಸತಿಯರಿಗೆ ಪತಿಯೇ ಪರದೈವಲ್ಲವೇ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿ ಬಿಡಿ ತಂದೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪ್ರತಿದಾನವನ್ನು ಮಾಡುತ್ತದೆ. ಪ್ರತಿದಾನವನ್ನು ಮಾಡು. ಶಾಂತನಾಗು ದಕ್ಷರಾದ, ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಕ್ಷಮಿಸು, ಅವರಿಗೆ ಪ್ರತಿದಾನ ಮಾಡು. ಪ್ರತಿದಾನ ಪ್ರತಿದಾನ ಯಾರಿಗೆ ಪ್ರತಿದಾನ? ಭದ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಸೋರಸಹ ಕಲಾವಿದರಿಂದ ಶ್ರಾಂತನಿಂದ ಸೌಂದರ್ಯ ಶರೀರ
ಕೇವಲ ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ನಿನ್ನ ಪ್ರೇಮ ಶರೀರವು ಸ್ವಾಧೀನವಾಗಲಿ. ರೋಗಿಣಿಯ ಶರಶದ ಪ್ರೇಮ ಅಧಿಪತಿಯ ಎಳೆಯಂತೆ ಹರಿದಾಡುತ್ತಿದೆ. ಅಧಿಪತಿಯ ಎಡೆಯಂತೆ ಹರಿದಾಡುತ್ತಿದೆ. ಅಧಿಪತಿಯ ಸುಂದರವೇಣಿ ಅಧಿಪತಿಯ ಸುಂದರವೇಣಿ ಹರಿದಂತೆ ಹರಿದಾಡುತ್ತಿದೆ. ಬಾಯನ್ನ ಶುಕವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾಪಾಶಗಳೆಲ್ಲವೂ ಮರೀಚಿಕ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕೂಡರೆಲ್ಲರೂ ಅಂಗಡಿಯಲ್ಲಿ ಬೀದಿಯಲ್ಲಿ ಸೇರಿ ನೆನವನ್ನು ನೋಡಿ ನಗುತ್ತಿರುವ ನಗು. ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣು ಗೂಡುವ ವಿಶೇಷನಾದ ಈ ಪರಿವಾದ ಚಂದ್ರಮನಿಗೆ ಇಂದಿನ ದಿವಸ ಮಣ್ಣಿನ ಗೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧ ಬಳಲಿವ ಹೊಸಿದೊಗಲ ಚೀಲ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ. ಕಳ ಪ್ರೇಮವ ಬಯಸದಿರೆ ನೆನೆ ಶಿವನ ಪಾದಾಬ್ಜವನೋ. ಚಂದ್ರಮಾ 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 ಚಂದ್ರಮಾ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾವದಷ್ಟು ಆಣೆವು ನನಗೋಸ್ಕರವಾಗಿ ಶಿವನಾಮವನ್ನು ನುಡಿತಿರುವುದು ಅವನೇ ಆ ಪರಮೇಶ್ವರನು. ನನಗಾಗುವ ಪರಿಭವವನ್ನು ನೋಡಿ ನಗುತ್ತಿರುವ ಪರಮೇಶ್ವರ ನಗು. ನಾಗಭೂಷಣನಾಗಿ ನಿನ್ನನ್ನು ಮೊರೆವೆತ್ತಿ ಬೇಡುವೆನು. ಈಗಲಾರದು ದಯಬಾರದೆ ಶಂಕರ, ದಯಬಾರದೆ.